ಸದ್ಯ ಯೂಟ್ಯೂಬ್ನಲ್ಲಿ ಕನ್ನಡ ಹಾಡುಗಳ ಮೋಡಿ ಜೋರಾಗಿದೆ. ಕನ್ನಡದ ಹೊಸ ಹೊಸ ಸಿನಿಮಾಗಳ ಹಾಡುಗಳು ಮಿಲಿಯನ್ ಗಟ್ಟಲೆ ಹಿಟ್ಸ್ ಪಡೀತದೆ. ಈಗ ಕನ್ನಡದ ಎರಡು ಕ್ಷೇತ್ರದ ಹಾಡುಗಳು ಟ್ರೆಂಡ್ ಆಗಿವೆ. ದಿ ವಿಲನ್ ಸಿನಿಮಾದ ನಾಲ್ಕನೇ ಹಾಡು ಮೊನ್ನೆ ರಿಲೀಸ್ ಆಗಿತ್ತು. ಈಗ ಹಾಡು ಯೂಟ್ಯೂಬ್ನಲ್ಲಿ ನಾಲ್ಕನೇ ಟ್ರೆಂಡಿಂಗ್ ವಿಡಿಯೋ ಆಗಿದೆ. ನೋಡವಳಂದವ ಎಂಬ ಹಾಡು ಅಭಿಮಾನಿಗಳಿಗೆ ಹಿಡಿಸಿದೆ. ಅರ್ಮಾನ್ ಮಲಿಕ್ ಹಾಗೂ ಶ್ರೇಯಾ ಘೋಷಾಲ್ ಹಾಡು ಒಳ್ಳೆಯ ಅನುಭವ ನೀಡುತ್ತದೆ. ಸಿಂಪಲ್ ಸಾಹಿತ್ಯಕ್ಕೆ ಅರ್ಜುನ್ ಜನ್ಯ ಸಂಗೀತ ಚೆನ್ನಾಗಿ ಬರುತ್ತದೆ. ಈ ಹಾಡನ್ನ ಈಗ 7 ಲಕ್ಷಕ್ಕೂ ಹೆಚ್ಚು ಜನ ವೀಕ್ಷಿಸಿದ್ದಾರೆ. ಚಿತ್ರದ ಆಡಿಯೋ ರಿಲೀಸ್ ಇದೇ ಭಾನುವಾರ ನಡೆಯಲಿದ್ದು, ಇದರ ಹಿನ್ನೆಲೆಯಲ್ಲಿ ಚಿತ್ರದ ಮತ್ತೊಂದು ಹೊಸ ಪೋಸ್ಟರ್ ರಿಲೀಸ್ ಮಾಡಲಾಗಿದೆ. ಆದರೆ ಈ ಪೋಸ್ಟರ್ ನೋಡಿ ಕೆಲ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಹಾಡಿನ ಜೊತೆಗೆ ನಡುವೆ ಅಂತರವಿರಲಿ ಚಿತ್ರದ ಒಂದು ಹಾಡು ಸಹ ಈಗ ಟ್ರೆಂಡಿಂಗ್ ವಿಡಿಯೋ ಆಗಿದೆ. ಸಂಗೀತ ನಿರ್ದೇಶಕ ಮಣಿಕಾಂತ್ ಕದ್ರಿ ಅವರ ತಾಜಾ ನಾದದ ಜೊತೆಗೆ ನಾಗೇಂದ್ರ ಪ್ರಸಾದ್ ಸಾಹಿತ್ಯ ಹಾಡಿನಲ್ಲಿದೆ. ಇನ್ನು ಸರಿಗಮಪ ಫೇಮ್ ಸಂಚಿತ್ ಹೆಗ್ಡೆ ಈ ಹಾಡನ್ನು ಹಾಡಿರುವುದು ವಿಶೇಷವಾಗಿದೆ.